Good morning, children. Okay, now in the Taragatiyalli enu nodta idvi Gunitaksharagalu. Hauda? In the Taragatiyalli. Now in the Taragatiyalli enanna abhyasavanna maadta idvi Gunitaksharagalu. Yave ella nodidvi hagadre yave aksharagalu Gunitakshara saranu nodidvi ya nodidvi ya ra la wa sha hauda ya ra la wa sha hauda ella aksharagala gunita akshara salanna naavu ee taragatiyalli abhyasavanna maartta idivi hagadre ivattina taragatiyalli naavu ulidantha mundina gunita akshara salugalanna nortta hogona hauda igagle naavu en madidivi ಅಪ್ಸೈಡ್ ಹೌದಾ ಮೇಲ್ಗಡೆ ಹೆಡ್ಲೈನ್ ಎಲ್ಲ ಹಾಕಿ
ಏನು ಗುಣಿತಾಕ್ಷರಗಳು ನೋಡ್ರಿ ಬರಿತಾ ಹೋಗೋಣ ಓಕೆ ಹಾಗಾದ್ರೆ ಈಗ ಗುಣಿತಾಕ್ಷರ ಸಾಲನ್ನು ನೋಡ್ತಾ ಹೋಗೋಣ ಹಾಗಾದ್ರೆ ನಾವು ಯ ರ ಲ ವ ಶ ಶ ವರೆಗೆ ನೋಡಿದ್ವಿ ಹಾಗಾದ್ರೆ ಶ ಪುನಃ ಈ ಅಕ್ಷರ ಯಾವ್ದು ಹೇಳಬೇಕು ಶ ಹಾಗಾದ್ರೆ ಶ ಆದ್ಮೇಲೆ ಬರುವಂತ ಅಕ್ಷರ ಯಾವ್ದು ಹೇಳಿ ನೋಡೋಣ ಯಾವುದು ಶ ಯಾವ ಅಕ್ಷರ ಇದು ಶ ಹಾಗಾದ್ರೆ ಈಗ ನಾವು ಏನ್ ಮಾಡೋಣ ಈ ಶ ಅಕ್ಷರದ ಗುಣಿತಾಕ್ಷರ ಸಾಲದ ಇನ್ನೊಂದು ಲೈನ್ನಲ್ಲಿ ನೋಡ್ತಾ ಹೋಗೋಣ ಓಕೆ ಮಕ್ಕಳೇ ನೋಡ್ತಾ ಹೋಗ್ಬೇಕು ಲೈನ್ ಯಾವ ರೀತಿಯಾಗಿ ಬರೆಯಬೇಕು ಟೂ ಲೈನ್ಗೆ ಟಚ್ ಮಾಡಿ ಅಕ್ಷರಗಳನ್ನ ಬರೆಯಬೇಕಾದ್ರೆ ನೋಡ್ರಿ ಯಾವ ರೀತಿಯಾಗಿ ಬರಬೇಕು ಹೌದಾ ಎರಡೂ ಲೈನ್ಗೆ ಟಚ್ ಮಾಡಿ ಅಕ್ಷರಗಳನ್ನ ಬರೀಬೇಕು ಹೌದಾ ಎರಡೂ ಲೈನ್ಗೆ ಟಚ್ ಮಾಡಿ ಅಕ್ಷರಗಳನ್ನ ಬರೀಬೇಕು ಓಕೆನಾ ಈ ರೀತಿಯಾಗಿ ಟೂ ಲೈನ್ಗೆ ಟಚ್ ಮಾಡಿ ಅಕ್ಷರಗಳನ್ನ ಬರೀಬೇಕು ಓಕೆ ಹಾಗಾದ್ರೆ ಈಗ ನಾವು ನೋಡೋಣ ಶ ಅಕ್ಷರದ ಯಾವ ಅಕ್ಷರ ಹೇಳಬೇಕು ಶ ಓಕೆ ಈಗ ಈ ಶ ಅಕ್ಷರದ ಗುಣಿತಾಕ್ಷರ ಸಾಲನ್ನ ನೋಡ್ತಾ ಹೋಗೋಣ ನಾ ಬರೆಯೋ ಕಡೆ ಗಮನ ಇರಬೇಕು ಮೊದಲಿಗೆ ನಾ ಬರೆಯೋ ಕಡೆ ಗಮನ ಕೊಡ್ರಿ ತದನಂತರ ನಾ ಬರೆದಾದ್ಮೇಲೆ ನೀವು ಈ ಗುಣಿತಾಕ್ಷರ ಸಾಲನ್ನ ಬರೀಬೇಕು ನಾ ಮೊದಲಿಗೆ ಬರೀತಾ ಇದ್ದೀನಿ ಯಾವ ರೀತಿಯಾಗಿ ಟೂಲ್ ಅಲ್ಲಿ ಟಚ್ ಮಾಡಿ ಬರೀತಾ
ಅಕ್ಷರ ಸಾಲನ್ನ ನೋಡ್ತಾ ಹೋಗೋಣ. ಶ ಸ್ಪೇಸ್ ಕೊಡ್ಬೇಕು, ಒಂದ್ ಅಕ್ಷರ ಅಂತ ಒಂದ್ ಅಕ್ಷರಕ್ಕ ಜಾಗ ಬೇಕು, ಪ್ಲೇಸ್ ಅನ್ನ ಲೀವ್ ಮಾಡಿ ಬರ್ಬೇಕು. ಓಕೆ, ಶ ಸ್ಪೇಸ್ ಕೊಡ್ರಿ. ನೆಕ್ಸ್ಟ್ ಲೆಟರ್ ಶಾ, ಹೌದಾ? ಶ ಇದು ಏನ್ ಹೇಳಿದ್ರು? ಶಾ. ಎರಡು ನನಗೆ ಟಚ್ ಮಾಡ್ಬೇಕು ಅಕ್ಷರಗಳನ್ನ, ಎರಡು ನನಗೆ ಟಚ್ ಮಾಡಿ ಬರೀಬೇಕು. ಶ, ಹೌದಾ? ಶ ಶಾ. ನೆಕ್ಸ್ಟ್ ಸ್ಪೇಸ್ ಕೊಡ್ರಿ. ಶಿ, ಯಾವ ಅಕ್ಷರ ಇದು? ಶಿ. ಶ ಶಾ ಶಿ. ಅಕ್ಷರಗಳನ್ನ ಯಾವ ರೀತಿ ಓದ್ತಾ ಇದ್ದೀನಿ, ಹೌದಾ? ಯಾವ ರೀತಿ ಉಚ್ಚಾರಣೆ ಮಾಡ್ತಾ ಇದ್ದೀನಿ ಗಮನ ಕೊಡ್ರಿ. ಅದೇ ತರನಾಗಿ ನೀವು ಕೂಡ ಅಕ್ಷರಗಳನ್ನ ನಾ ಯಾವ ರೀತಿ ಓದ್ತಾ ಇದ್ದೀನಿ ಅದೇ ತರನಾಗಿ ಓದ್ಬೇಕು. ಓಕೆ, ಇಲ್ಲಿ ನೋಡ್ರಿ, ಶ ಇದು ಶಾ, ಇದು ಶಿ. ಇಷ್ಟ ಓದ್ಬೇಕು ಶಿ. ಓಕೆ, ನೆಕ್ಸ್ಟ್ ಲೆಟರ್ ಸ್ಪೇಸ್ ಕೊಡು. ಪ್ರತಿ ಅಕ್ಷರದ ಮಧ್ಯದಲ್ಲಿ ಸ್ಪೇಸ್ ಅನ್ನ ಕೊಡ್ಬೇಕು. ಓಕೆ, ನೀವು ಪ್ಲೇಸ್ ಅನ್ನ ಲೀವ್ ಮಾಡ್ರಿ. ನೋಡಿ ನೆಕ್ಸ್ಟ್ ಶೀ, ನಾವು ಅಕ್ಷರ ಹೇಳಿದ್ದು ಶೀ ಶೀ, ಇದು ಶೀ. ಓಕೆ ಮಕ್ಕಳೇ, ನಾವು ಅಂತ್ಯ ಹೋಗ್ಬೇಕು ಹೇಳಿ ನೋಡೋಣ. ಶೀ, ಈ ಅಕ್ಷರಗಳ ಯಾವ ರೀತಿ ಓದ್ತೀವಿ? ಶಿ, ಇದು ಶಿ. ಓಕೆ, ಶಿ ಶಿ ಅರ್ಥ ಆಯ್ತಲ್ಲ ನೋಡಿರಿ. ಶ ಶಾ ಶಿ ಶಿ. ಓಕೆ, ನೆಕ್ಸ್ಟ್ ಲೆಟರ್ ಸ್ಪೇಸ್ ಕೊಡಿ. ಶೂ, ಯಾವ ಅಕ್ಷರ ಇದು? ಶೂ. ಅರ್ಥ ಆಯ್ತಲ್ಲ, ಅಕ್ಷರವನ್ನು ಎರಡು ಲೈನ್ಗೆ ಟಚ್ ಮಾಡಿ ಬರೀಬೇಕು. ಶಿ ಶಿ ಶೂ. ನೆಕ್ಸ್ಟ್ ಮುಂದಿನ ಅಕ್ಷರ ಸ್ಪೇಸ್ ಕೊಡ್ರಿ. ಶೂ, ಹೌದಾ? ಯಾವ ಅಕ್ಷರ ಹೇಳ್ರಿ? ಶೂ, ಇದು ಶೂ ಶೂ ಶೂ. ಅರ್ಥ ಆಯ್ತಲ್ಲ, ಶ ಶಾ ಶಿ ಶಿ ಶೂ ಶೂ. ಇನ್ನ ನೆಕ್ಸ್ಟ್ ಲೆಟರ್ ನೋಡಲಿ, ನಾನು ನಿಮಗೆ ಯಾವ ರೀತಿ ಬರ್ತಾ ಇದೆ ಟಚ್ ಮಾಡಿ, ಹೌದಾ? ಯಾವ ಅಕ್ಷರ ಆಗುತ್ತೆ ಇದು? ಶ್ರೂ. ಯಾವ ಅಕ್ಷರ ಹೇಳ್ರಿ? ಶ್ರೂ. ಓಕೆ, ಟೂ ಲೈನ್ ಟಚ್ ಮಾಡಿ ಬರೀಬೇಕು. ಪ್ರತಿ ಅಕ್ಷರದ ಮಧ್ಯದಲ್ಲಿ ಸ್ಪೇಸ್ ಅನ್ನ ಕೊಡ್ಬೇಕು. ನೋಡ್ರಿ, ಯಾವ ಅಕ್ಷರ ಇದು? ಶೂ, ಇದು ಶೂ. ನೆಕ್ಸ್ಟ್ ಲೆಟರ್ ಶ್ರೂ, ಯಾವ ಅಕ್ಷರ ಹೇಳಿದು? ಶ್ರೂ. ಓಕೆ, ಹಾಗಾದ್ರೆ ಮುಂದಿನ ಅಕ್ಷರ ನೋಡ್ತಾ ಹೋಗೋಣ. ಟೂಲೈನಲ್ಲಿ ಟಚ್ ಮಾಡ್ರಿ. ಶೇ, ಯಾವ ಅಕ್ಷರ ಇದು? ಶೇ, ಇದು ಶ್ರೂ, ಇದು ಶೇ. ಓಕೆನಾ? ನೋಡ್ರಿ, ಶೂ ಶೂ, ಇದು ಶ್ರೂ. ನೆಕ್ಸ್ಟ್ ಶೇ, ಯಾವ ಅಕ್ಷರ? ಶೇ. ಓಕೆ, ಮುಂದಿನ ಅಕ್ಷರ ನೋಡೋಣ. ಸ್ಪೇಸ್ ಕೊಡು, ಹೌದಾ? ನೆಕ್ಸ್ಟ್ ಕೂಲಿಗೆ ಟಚ್ ಮಾಡಬೇಕು. ಶೇ ಶೇ ಶೇ, ಯಾವ ರೀತಿ ಹೇಳ್ಬೇಕು ನಾವು ಇದನ್ನ? ಶೇ. ಅರ್ಥ ಆಯ್ತಲ್ಲ. ಓಕೆ, ಇನ್ನ ನೆಕ್ಸ್ಟ್ ಲೆಟರ್ ಇದು ಶೇ, ಇದು ಶೇ. ಮುಂದಿನ ಅಕ್ಷರ ಸ್ಪೇಸ್ ಕೊಡಿ. ಶೈ, ನೋಡಿ ಇವತ್ತನ್ನ ಈ ಅಕ್ಷರ ಕೆಳಗಡೆ ಕೊಡ್ಬೇಕು, ಸೈಡ್ ಕೊಡ್ಬಾರ್ದು. ಶೈ, ಯಾವ ಅಕ್ಷರ ಇದು? ಶೈ, ಹೌದಾ? ಶೇ ಶೇ, ಇದು ಶೈ. ನೆಕ್ಸ್ಟ್ ಸ್ಪೇಸ್ ನೋಡ್ರಿ. ಶೋ, ಯಾವ ಅಕ್ಷರ ಹೇಳೋದು? ಶೋ ಶೈ, ಇದು ಶೋ. ನೋಡ್ರಿ, ಶ್ರೂ, ಇದು ಶೇ ಶೇ, ಶೈ, ಇದು
ಅಕ್ಷರವನ್ನ ಉಚ್ಚಾರ ಮಾಡ್ತೀವಿ. ಅರ್ಥ ಆಯ್ತಲ್ಲ ನೋಡಿ. ಶೇ ಶೇ, ಶೈ ಶೋ ಶೋ. ಓಕೆ, ನಮ್ಮ ಮುಂದಿನ ಅಕ್ಷರ ನೆಕ್ಸ್ಟ್ ಲೆಟರ್ ಶೋ.
Shoo.
ಕ್ಲಾಸ್ ವರ್ಕ್ ಬಂದು ಹೋಮ್ವರ್ಕ್ ಅನ್ನು ನೀಟಾಗಿ ಮಾಡಿ ಉಳಿದಂತಹ ಉಳಿದ ಅಕ್ಷರ ಸಾಲುಗಳನ್ನು ನಾವು